ಇವತ್ತು ಕರ್ನಾಟಕ ಬಿಜೆಪಿ ಸರ್ಕಾರದಲ್ಲಿ ಅತ್ಯಂತ ಭ್ರಷ್ಟ ಸರ್ಕಾರ ಅನ್ನತಕ್ಕಂಥದ್ದು ಈಗಾಗಲೇ ದೇಶದಲ್ಲಿ ಇವತ್ತು ಸಾಬೀತಾಗಿದೆ. ಅದರ ಒಂದು ಅಂಗವಾಗಿ ಇವತ್ತು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಭೈರತಿ ಬಸವರಾಜ್ರವರು ತಾನು ಏನು ಪ್ರತಿನಿಧಿಸತಕ್ಕಂಥ ಕ್ಷೇತ್ರದಲ್ಲಿ ಇವತ್ತು ಖಾಸಗಿಯವರ ಸುಮಾರು 100 ಕೋಟಿ ಭೂಮಿಯನ್ನು ಇವತ್ತು ಕಬಳಿಸಿದ್ರು ಅನ್ನತಕ್ಕಂಥ ಆರೋಪನ ಇವತ್ತು ಏನು ಖಾಸಗಿಯವರು ದೂರು ನೀಡಿದ್ದಾರೆ. ಆ ದೂರಿನ ಹಿನ್ನೆಲೆಯಲ್ಲಿ ಇವತ್ತು 420 ಪ್ರಕರಣನ ಇವತ್ತು ಮುಖ್ಯ ನ್ಯಾಯಾಧೀಶರು ಇವತ್ತು ಅವರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಐಪಿಸಿ ಸೆಕ್ಷನ್ ಅಡಿಯಲ್ಲಿ ದಾಖಲಾಗಿರ್ತಕ್ಕಂಥ ಪ್ರಕರಣ ನಾವು ಇವತ್ತು ಬಿಜೆಪಿಯವರು ಯಾವ ರೀತಿ ಸಮರ್ಸ್ಕೊಂತ ಇದ್ದಾರೆ ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ ಅವರು ಮಾಡಿರ್ತಕ್ಕಂಥ ಆರೋಪ ಅಲ್ಲ, ಇದು ನ್ಯಾಯಾಲಯದಲ್ಲಿ ಅವ್ರ ಮೇಲೆ ಹೂಡಿರ್ತಕ್ಕಂಥ ದಾವೆಗಳು. ಅದಕ್ಕೆ ಅವರು ಸ್ಪಷ್ಟೀಕರಣ ಕೊಡಬೇಕಂದ್ರೆ ನ್ಯಾಯಾಲಯದಲ್ಲಿ ಹೋಗಿ ನ್ಯಾಯಾಲಯಕ್ಕೆ ಮನವಿಯನ್ನು ಸಲ್ಲಿಸಿ ನಾನು ಪ್ರಾಮಾಣಿಕ ಅನ್ನೋದನ್ನ ನ್ಯಾಯಾಲಯದ ಮುಂದೆ ಸಾಬೀತುಪಡಿಸಬೇಕೇ ಹೊರತು ಜನಗಳ ಮುಂದೆ ಸಾಬೀತುಪಡಿಸೋಕ್ಕೆ ಇವಾಗ ಅವಕಾಶ ಇಲ್ಲ. ಇವತ್ತು ಬಿಜೆಪಿಗೆ ಏನಾದರೂ ಕಿಂಚಿತ್ತು ಕಾಳಜಿ ಇದ್ದರೆ ಕೂಡಲೇ ಅವ್ರನ್ನ ಸಚಿವ ಸಂಪುಟದ ವಜಾಗೊಳಿಸಬೇಕು. ಭೈರತಿ ಬಸವರಾಜ್ ಅವರಿಗೆ ರಾಜಕೀಯದಲ್ಲಿ ಬಹಳಷ್ಟು ಅನುಭವ ಇದೆ, ಅವರು ಪ್ರಾಮಾಣಿಕರಾಗಿದ್ದರೆ ನೈತಿಕ ಹೊಣೆ ಇವತ್ತು ರಾಜೀನಾಮೆ ಕೊಡಬೇಕು. ಮುಂದೆ ನಿರಪರಾಧಿಯಾಗಿ ಬಂದು ಅವರು ಮಂತ್ರಿ ಸ್ಥಾನನ ಅಲಂಕರಿಸಲಿ, ಬೇಕಾದ್ರೆ ಮುಖ್ಯಮಂತ್ರಿ ಆದರೂ ಆಗಲಿ, ಆದರೆ ತಕ್ಷಣಕ್ಕೆ ಇವತ್ತು ರಾಜೀನಾಮೆಯನ್ನು ಕೊಡಬೇಕು. ನರೇಂದ್ರ ಮೋದಿಯವರು ಭ್ರಷ್ಟಾಚಾರವನ್ನು ತೊಲಗಿಸ್ತೀನಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. 40% ಕಮಿಷನಲ್ಲಿ ನರೇಂದ್ರ ಮೋದಿಯವರು ಸಹ ಈಸ್ಕೊಂತ ಇದ್ದಾರೆ. ಆದರೆ ಅದರಲ್ಲಿ 8% ಬಂದಿದೆ ಅಂತ ನರೇಂದ್ರ ಮೋದಿಯವರು ಇವತ್ತವರೆಗೂ ಹೇಳಿಲ್ಲ, ಗೋಪ್ಯವಾಗಿ ಮಡಗಿದ್ದಾರೆ. ಇವತ್ತು ಭ್ರಷ್ಟಾಚಾರದಲ್ಲಿ ಸಿಲುಕಿರ್ತಕ್ಕಂಥ ಮಂತ್ರಿನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರಿಗೆ ನಿಮಗೇನಾದರೂ ರಾಜ್ಯದ ಬಗ್ಗೆ ನೆಲಜಲದ ಬಗ್ಗೆ ಹಾಗೂ ಸ್ವಾಭಿಮಾನದ ಬಗ್ಗೆ ನಿಮಗೆ ಕಾಳಜಿ ಇದ್ದರೆ ಕೂಡಲೇ ಅವ್ರನ್ನ ಸಚಿವ ಸಂಪುಟದ ವಜಾಗೊಳಿಸಬೇಕು. ಮತ್ತೊಂದು ಪ್ರಕರಣದಲ್ಲಿ ಇವತ್ತು ಕನ್ನಡದ ದೇಶಪ್ರೇಮಿ ಬ್ರಿಟಿಷರ ವಿರುದ್ಧ ಹೋರಾಡಿ ಇವತ್ತು ಪ್ರಾಣ ತ್ಯಾಗ ಮಾಡಿದಂಥ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಯನ್ನು ಇವತ್ತು ಭಗ್ನಗೊಳಿಸಿರ್ತಕ್ಕಂಥ ಕಿಡಿಗೇಡಿಗಳನ್ನ ಇವತ್ತು ಬಹಿರಂಗವಾಗಿ ಗಲ್ಲಿಗೆ ಹಾಕಬೇಕು. ಅಂಥ ರಣಗೇಡಿಗಳನ್ನ ಇವತ್ತು ಕರ್ನಾಟಕದ ಗಡಿಪಾರು ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಯಾರು MS ಪುಂಡ್ರಿಗೆ ಇವತ್ತು ಪ್ರತಿಭಟನೆ ಮಾಡಿದ್ರೋ, MS ಪುಂಡ್ರ ವಿರುದ್ಧ ಇವತ್ತು ಹೋರಾಟ ಮಾಡ್ತಾರೋ, ನಮ್ಮ ಪೊಲೀಸ್ ಇಲಾಖೆ ಅವ್ರ ವಿರುದ್ಧ ಇವತ್ತು ಪ್ರಕರಣ ದಾಖಲಿಸ್ತಾ ಇದ್ದಾರೆ ಅಂದರೆ ಕನ್ನಡಕ್ಕೆ ಹಾಗೂ ಕನ್ನಡಿಗರಿಗೆ ಯಾವ ರೀತಿ ಅವಮಾನ ಮಾಡ್ತಾ ಇದ್ದಾರೆ ರಾಜ್ಯ ಪೊಲೀಸರು ಅಂತ ತಿಳ್ಕೊಬೇಕು. ಇವತ್ತು ಗೃಹ ಸಚಿವರು ಇದ್ದಾರೋ ಸತ್ತೋಗಿದ್ದಾರೋ ಗೊತ್ತಿಲ್ಲ, ಮುಖ್ಯಮಂತ್ರಿ ಇವಾಗ ಮಾತಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಿಗೆ ಏನಾದರೂ ಕನ್ನಡದ ಬಗ್ಗೆ ನೆಲಜಲದ ಬಗ್ಗೆ ಗೌರವ ಇದ್ದರೆ ಕೂಡಲೇ ಯಾರು ಈ ಪುಂಡರು ಈ ಒಂದು ಪ್ರತಿಮೆಯನ್ನು ಭಗ್ನಗೊಳಿಸಿದ್ದಾರೆ ಅವ್ರನ್ನ ಬಹಿರಂಗವಾಗಿ ಇವತ್ತು ನೇಣಿಗೆ ಹಾಕ್ಬೇಕಂತ ಈ ಪ್ರತಿಭಟನೆ ಮೂಲಕ ನಾವು ಆಗ್ರಹ ಪಡ್ತೀವಿ. ಬಿಜೆಪಿಯವರು ಪ್ರತಿ ಸಂದರ್ಭದಲ್ಲಿ ಹೇಳ್ತಾರೆ ಸಿಟಿ ರವಿ ಎಲ್ಲ, ನಾವು ದೇಶಪ್ರೇಮಿಗಳು ದೇಶಪ್ರೇಮಿಗಳಂತ. ಇವತ್ತು ದೇಶಪ್ರೇಮಿಗಳ ಪ್ರತಿಮೆಯನ್ನು ಭಗ್ನಗೊಳಿಸಿದ್ರು ಸಹ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳೋಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ನೀವು ಯಾವ ದೇಶಪ್ರೇಮಿಗಳು, ನೀವು ನಿಜವಾದ ದೇಶಪ್ರೇಮಿಗಳ ಏನಂತ ಇವತ್ತು ಬಹಿರಂಗ ಪಡಿಸ್ಬೇಕಂದ್ರೆ ಇವ್ರನ್ನ ಬಹಿರಂಗವಾಗಿ ಗಲ್ಲಿಗೇರಿಸಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ.